ಅಧ್ಯಾಯ 104. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನು. ಪ್ರಭು ನನ್ನ ದೇವ, ನೀ ಸರ್ವೋತ್ತಮನು, ಮಹಿಮೆ ಪ್ರತಾಪಗಳಿಂದ ಭೂಷಿತನು. ತೊಟ್ಟುಕೊಂಡಿರುವೆ ಬೆಳಕನೆ ಬಟ್ಟೆಯಂತೆ, ಹರಡಿಸಿರುವೆ ಆಗಸವನ್ನು ಗುಡಾರದಂತೆ, ನಿರ್ಮಿಸಿರುವೆ ನನ್ನ ಭವನವನ್ನು ಜಲದ ಮೇಲೆ, ಮಾಡುವೆ ಸಂಚಾರ ಮಾರುತನ ರೆಕ್ಕೆಗಳ ಮೇಲೆ. ನಿನಗೆ ರಥವಾಹನಗಳು ಆ ಮುಗಿಲು ಮೋಡಗಳೇ, ಗಾಳಿಗಳೇ ನಿನಗೆ ದೂತರುಗಳು, ಅಗ್ನಿಜ್ವಾಲೆಗಳೇ ಆಳುಗಳು. ಭುವಿಯನ್ನು ತಳಹದಿಯ ಮೇಲೆ ಸ್ಥಾಪಿಸಿರುವೆ, ಅದೆಂದಿಗೂ ಕದಲದಂತೆ ಮಾಡಿರುವೆ. ಅದಕ್ಕೆ ಹೊದಿಸಿರುವೆ ಸಾಗರವೆಂಬ ವಸ್ತ್ರವನು, ಆ ಜಲರಾಶಿಗಳು ಮುಳುಗಿಸಿವೆ ಬೆಟ್ಟಗಳನ್ನು. ತಲೆದೋರಿತು ಜಲ ನಿನ್ನ ಗದರಿಕೆಗೆ, ಹೆದರಿ ಹಿಂಜರಿಯಿತು ನಿನ್ನ ಗರ್ಜನೆಗೆ. ತಲೆದೋರಿದವು ಬೆಟ್ಟಗುಡ್ಡಗಳು, ತುಂಬಿಕೊಂಡವು ಹಳ್ಳಕೊಳ್ಳಗಳು, ಅವೇ ನೀ ನಿಯಮಿಸಿದ ಸ್ಥಳಗಳು. ಗೊತ್ತು ಮಾಡಿರುವೆ ಆ ಜಲರಾಶಿಗೆ ಮೇರೆಯನು, ಅವು ಮತ್ತೆ ಮುಚ್ಚದಂತೆ ಮಾಡಿರುವೆ ಭೂಮಿಯನು. ಬುಗ್ಗೆಗಳು ಚಿಮ್ಮಿ ಓಡ ಮಾಡುವೆ ತಗ್ಗುಗಳಲ್ಲಿ, ನದಿಗಳ ಹರಿಯ ಮಾಡುವೆ ಗುಡ್ಡಗಳ ನಡುವೆಯಲ್ಲಿ. ನೀರ ನೀಡುವವು ಕುಡಿಯಲಿಕ್ಕೆ ಕಾಡು ಮೃಗಗಳಿಗೆ, ದಾಹ ನೀಗಿಸಿಕೊಳ್ಳಲು ಆ ಕಾಡು ಕತ್ತೆಗಳಿಗೆ. ಅವುಗಳ ಅರುಗಲ್ಲೇವೆ ಹಕ್ಕಿಗಳ ಗೂಡುಗಳು, ಕೇಳುತ್ತಿವೆ ಕೊಂಬೆಗಳಿಂದ ಪಕ್ಷಿಗಳ ಕಲರವಗಳು. ಮಲೆಗಳ ಮೇಲೆ ಮಳೆಗೆರೆಯುವೆ ಗಗನದಿಂದ, ತೃಪ್ತಿಗೊಂಡಿದೆ ಪೃಥ್ವಿಯು ನಿನ್ನ ಕೃಪೆಗಳಿಂದ. ಮೊಳೆಸುವೆ ಹುಲ್ಲನ್ನು ದನ ಕರುಗಳಿಗೋಸ್ಕರ, ಬೆಳೆಸುವೆ ಪೈರನು ನರಮಾನವರಿಗೋಸ್ಕರ. ಒದಗಿಸುವೆ ಬೇಸಾಯದ ಆಹಾರವನ್ನು, ಹೃದಯವನ್ನು ಮುದಗೊಳಿಸುವ ದ್ರಾಕ್ಷಾರಸವನ್ನು, ಮುಖಕ್ಕೆ ಮೆರಗನ್ನೀಯುವ ತಿಳಿತೈಲಗಳನ್ನು, ದೇಹವನ್ನು ಗಟ್ಟಿಮುಟ್ಟಾಗಿಸುವ ರೊಟ್ಟಿಯನು. ಜಲವಿದೆ ಲಬನೋನಿನ ದೇವದಾರು ವೃಕ್ಷಗಳಿಗೆ, ನೀರು ಬೇಕಾದಷ್ಟಿದೆ ಪ್ರಭು ನೆಟ್ಟ ಮರಗಳಿಗೆ. ಗೂಡು ಕಟ್ಟಿಕೊಳ್ಳುವವು ಹಕ್ಕಿಗಳ ಮರಗಳಲ್ಲಿ, ವಾಸ ಮಾಡುವವು ಕೊಕ್ಕರೆಗಳು ತುರಾಯಿ ಮರಗಳಲ್ಲಿ. ಬೆಟ್ಟಗುಡ್ಡಗಳಿವೆ ಕಾಡು ಕುರಿಗಳಿಗೆ, ಬಂಡೆ ಬಿರುಕುಗಳಿವೆ ಬೆಟ್ಟದ ಮೊಲಗಳಿಗೆ. ಋತುಸೂಚನೆಗಾಗಿ ನೀ ನಿರ್ಮಿಸಿದೆ ಚಂದ್ರನನು, ಸೂರ್ಯಬಲ್ಲನು ತನ್ನ ಅಸ್ತಮಾನದ ವೇಳೆಯನು. ರಾತ್ರಿಯಾಗುತ್ತದೆ ನೀ ಕತ್ತಲನ್ನು ಬರಮಾಡಲು, ತಿರುಗಾಡುತ್ತವೆ ಆಗ ಕಾಡಿನ ಜೀವಜಂತುಗಳು. ಗರ್ಜಿಸುತ್ತವೆ ಪ್ರಾಯಸಿಂಹಗಳು ಬೇಟೆಗಾಗಿ, ದೇವರನ್ನು ಎದುರು ನೋಡುತ್ತವೆ ಆಹಾರಕ್ಕಾಗಿ. ಮರಳುತ್ತವೆ ಸೂರ್ಯೋದಯವಾಗಲು, ತಮ್ಮ ಗವಿಗುಹೆಗಳಲ್ಲಿ ಮಲಗಲು. ಹೊರಡುತ್ತನಾಗ ಮಾನವ ಕೆಲಸಕ್ಕೆ, ದುಡಿಯುತ್ತಾನೆ ಸಾಯಂಕಾಲದವರೆಗೆ. ಸೃಜಿಸಿರುವೆ ಎಲ್ಲವನು ಸುಜ್ಞಾನದಿಂದ, ಜಗವೆಲ್ಲ ತುಂಬಿದೆ ನಿನ್ನ ಸೃಷ್ಟಿಯಿಂದ. ಸಮುದ್ರವಿದೋ ಎಷ್ಟು ಅಪಾರ, ಅದೆಷ್ಟು ವಿಶಾಲ. ಅದರಲ್ಲಿರುವ ಸಣ್ಣ ದೊಡ್ಡ ಜೀವಿಗಳಿಗೆ ಲೆಕ್ಕವಿಲ್ಲ. ಓಡಾಡುತ್ತವೆ ಅದರೊಳು ಹಡಗುಗಳು, ನೀನುಂಟು ಮಾಡಿದ ತಿಮಿಂಗಲಗಳು. ಸಕಾಲದಲ್ಲೊದಗಿಸುವೆ ಆಹಾರವನ್ನು, ನಂಬಿಕೊಂಡಿವೆ ಈ ಜೀವಿಗಳು ನಿನ್ನನು. ನೀ ನೀಡಲು ಕೂಡಿಸಿಟ್ಟುಕೊಳ್ಳುವವು, ನೀ ಕೈ ತೆರೆಯಲವು ಸಂತೃಪ್ತಿ ಪಡೆಯುವವು, ತಲ್ಲನಗೊಳ್ಳುವವು ನೀ ಮುಖ ಮರೆ ಮಾಡಿಕೊಳ್ಳಲು. ಮಣ್ಣು ಪಾಲಾಗುವವು ನೀನವುಗಳ ಉಸಿರನ್ನಡಗಿಸಲು, ನೀ ಉಸಿರನ್ನೂದಲು ಹೊಸದಾಗುವವು, ಪುನಶ್ಚೇತನಗೊಳ್ಳುವುದು ಜಗವೆಲ್ಲವು. ಸ್ವಾಮಿ ದೇವನ ಮಹಿಮೆ ಇರಲಿ ಶಾಶ್ವತವಾಗಿ, ಆತ ಸಂತೋಷಿಸಲಿ ತನ್ನ ಸುಕೃತ್ಯಗಳಿಗಾಗಿ. ನಡುಗುತ್ತದೆ ಭೂಮಂಡಲ ಆತನ ಕೃತ್ಯಕ್ಕೆ, ಹೊಗೆ ಕಾರುತ್ತದೆ ಪರ್ವತ ಆತನ ಸ್ಪರ್ಶಕ್ಕೆ. ಪ್ರಭುವನ್ನು ನಾ ಹೊಗಳಿ ಹಾಡುವೆನು ಬಾಳಿನೊಳಲ್ಲ, ನನ್ನ ದೇವನನ್ನು ಭಜಿಸುವೆನು ನಾ ಜೀವಮಾನವೆಲ್ಲ. ಆತನಿಗೊಲಿಯಲಿ ನನ್ನ ಧ್ಯಾನ, ಆತನಲ್ಲೇ ಹರ್ಷಿಸಲಿ ನನ್ನ ಮನ. ದಹಿಸಿ ಹೋಗಲಿ ಧರೆಯಿಂದ ದುಷ್ಟರು, ನಿರ್ಮೂಲವಾಗಲಿ ಸಕಲ ದುರುಳರು. ಪ್ರಭುವನು ನನ್ನ ಮನ ಸ್ತುತಿಸಲಿ, ಪ್ರಭುವಿಗೆ ಸ್ತುತಿ ಸ್ತೋತ್ರವಾಗಲಿ.